ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಐ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಬನ್ನಿ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಮ್ಮೂರಿಗೆ ಹತ್ತಿರವಾಗಿರೋ ಒಂದು ದೇವಸ್ಥಾನನ ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಆ ದೇವಸ್ಥಾನ ಯಾವುದು ಮತ್ತು ಇಲ್ಲಿ ಏನೇನು ಪ್ರೋಗ್ರಾಮ್ ಇದೆ ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಬನ್ನಿ ನೋಡೋಣ. ಫ್ರೆಂಡ್ಸ್, ಇದು ಒಂದು ಪುರಾತನ ದೇವಸ್ಥಾನ ಅಂತಲೇ ಹೇಳ್ಬೋದು. ತುಂಬ ವರ್ಷದಿಂದ ನಾವು ಇಲ್ಲಿಗೆ ವಿಸಿಟ್ ಮಾಡ್ತಾನೆ ಇರ್ತೀವಿ. ನಾವು ಅಂದ್ಕೊಂಡಿದ್ದು ತುಂಬ ಒಳ್ಳೆಯದಾಗಿದೆ 100%. ಫ್ರೆಂಡ್ಸ್, ಇಲ್ಲಿ ದೇವರು ಮೈ ಮೇಲೆ ಬಂದು ಹೇಳೋದ್ರಿಂದ ನಮಗೇನು ಕಷ್ಟ ಇದೆ ಅದು ಪರಿಹಾರ ಆಗುತ್ತಾ ಇಲ್ವಾ ಅಂತ ಹೇಳುತ್ತೆ. ಅದು ಪರಿಹಾರ ಆಗುತ್ತೆ, ನಾನು ಇದ್ದೀನಿ ಅಂತ ಹೇಳಿದ್ರೆ ಮಾತ್ರ ಇಲ್ಲಿ 100% ಆ ಕಾರ್ಯ ನಮಗೆ ಸಕ್ಸಸ್ ಆಗುತ್ತೆ. ನಮಗೆ ಸಕ್ಸಸ್ ಆಗಿದೆ ಕೂಡ. ನೋಡಿ, ಇದೇ ದೇವಸ್ಥಾನ. ಈ ದೇವಸ್ಥಾನದ ಮೂಲ ದೇವರು ಬಂದ್ಬಿಟ್ಟು ಶನೇಶ್ವರ ಸ್ವಾಮಿ, ಶನೇಶ್ವರ ಅಂದ್ಬಿಟ್ಟು. ಈ ದೇವಸ್ಥಾನದಲ್ಲಿ ವರ್ಷಕ್ಕೊಂದು ಸತಿ ಹರಿಸೇವೆ ಉತ್ಸವಗಳನ್ನೆಲ್ಲ ನಡೆಸ್ತಾರೆ. ನಾವು ಅದನ್ನೆಲ್ಲ ನೋಡೋದಕ್ಕೆ ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಬನ್ನಿ, ನಿಮಗೂ ತೋರಿಸ್ತೀನಿ. ವಿಡಿಯೋ ಫುಲ್ ಸ್ಕಿಪ್ ಮಾಡದೆ ನೋಡಿ. ಎಲ್ಲ ಪ್ರತಿಯೊಂದು ಡೀಟೇಲ್ಸಾಗಿ ಎಲ್ಲ ನಿಮಗೆ ಶೋ ಮಾಡಿದ್ದೀನಿ ಈ ವಿಡಿಯೋದಲ್ಲಿ. ನೋಡಿ ಫ್ರೆಂಡ್ಸ್, ಇದೇ ದೇವಸ್ಥಾನ. ನಮ್ಮೂರಿಗೆ 1 ಕಿಲೋಮೀಟ್ರ್ ದೂರದಲ್ಲಿ ಈ ದೇವಸ್ಥಾನ ಬರುತ್ತೆ. ಇಲ್ಲಿ ನವಗ್ರಹ ದೇವಸ್ಥಾನ ಇರ್ಬೋದು, ಗಣಪತಿ ಇರ್ಬೋದು, ಶನೇಶ್ವರ ಇರ್ಬೋದು, ಎಲ್ಲನೂ ಒಂದೇ ಕಡೆ ನಮಗೆ ಸಿಗುತ್ತೆ. ನೋಡ್ತಾ ಇರ್ಬೋದು, ಇದು ನವಗ್ರಹ ದೇವಸ್ಥಾನ. ಚಿಕ್ಕದಾದರೂ ತುಂಬ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇಲ್ಲಿ ಹೇಳಿದ್ದು ಖಂಡಿತ ನಡೆಯುತ್ತೆ. ಅದನ್ನು ನಾವೇ ಸಾಕ್ಷಿ. ಅದಕ್ಕೆ ನಮ್ಮದು ಎಷ್ಟೋ ಕೆಲಸಗಳು ಇಲ್ಲಿ ಬಂದು ಕೇಳಿ ಹೇಳಿದ ಮೇಲೆ ಖಂಡಿತವಾಗ್ಲೂ ಆಗಿದೆ. ನೋಡಿ, ಇದು ಮೆರವಣಿಗೆ ದೇವರು, ಅಂದರೆ ಉತ್ಸವಕ್ಕೋಸ್ಕರ ರೆಡಿ ಮಾಡಿರೋ ಉತ್ಸವ ಮೂರ್ತಿ ಈ ದೇವರು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಹೂವಿನಿಂದ. ದೇವರು ನೋಡ್ತಾ ಇದ್ದರೆ ಎದ್ದು ಬರ್ತಾನೆ ಅನ್ನೋ ಥರ ಇದೆ. ಸೊ ಇಲ್ಲಿ ಒಳಗಡೆ ಹೋದರೆ ನಿಮಗೆ ಗಣೇಶನ ದರ್ಶನ ಆಗುತ್ತೆ. ಗಣೇಶನ ದರ್ಶನ ಆದಮೇಲೆ ಇದೆಲ್ಲ ಫುಲ್ಲು ದೇವಸ್ಥಾನ ಫ್ರೆಂಡ್ಸ್ ಒಳಗಡೆ. ಇಲ್ಲಿ ಗರ್ಭಗುಡಿಯಲ್ಲಿ ಇರ್ತಕ್ಕಂಥ ನೆಲೆ ದೇವರು ಶನೇಶ್ವರ ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಸತ್ಯವಂತ ಸ್ವಾಮಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದು ನವಗ್ರಹ ಅಂತ ಹೇಳಿದೆ ಅಲ್ವಾ, ನವಗ್ರಹ ದೇವಸ್ಥಾನ. ನವಗ್ರಹಗಳನ್ನ ಇಟ್ಟಿದ್ದಾರೆ ಇಲ್ಲಿ. ನವಗ್ರಹ ದೋಷ ಇರೋರು ಬಂದು ಇಲ್ಲಿ ಪ್ರದಕ್ಷಿಣೆ ಹಾಕ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಹೋಗ್ಬೋದು. ಗಣೇಶ ಅಂದ್ರೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಯಾವುದೇ ಪೂಜೆ ಆದರೂ ಮೊದಲು ನಾವು ಮಾಡೋದು ಗಣೇಶ ಪೂಜೆ ಅಲ್ವಾ ಫ್ರೆಂಡ್ಸ್. ಸೊ ಅದಕ್ಕೆ ನಾನು ಗಣೇಶನೂ ಸಹ ವಿಡಿಯೋ ಮಾಡಿದ್ದೀನಿ. ಗಣೇಶನ ಅನುಗ್ರಹ ನಮ್ಮೆಲ್ರಿಗೂ ಬೇಕೇ ಬೇಕು ಅಂತ. ಇವಾಗ ನೋಡಿ, ಈಗ ಉತ್ಸವಕ್ಕೆ ಹೊರಟಿದೆ ದೇವರು. ಇನ್ನೊಂದು ಕಡೆ ಇದೇ ಊರಲ್ಲಿ ಇನ್ನೊಂದು ಆಂಜನೇಯನ ದೇವಸ್ಥಾನ ಕೂಡ ಇದೆ. ಅದು ತುಂಬ ಪುರಾತನ ದೇವಸ್ಥಾನ ಅಂತಲೇ ಹೇಳ್ಬೋದು. ಈಗ ಶನೇಶ್ವರ ಸ್ವಾಮಿನ ಅಲ್ಲಿಗೆ ಕರ್ಕೊಂಡೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಮತ್ತೆ ವಾಪಸ್ ಕರ್ಕೊಂಡು ಬರ್ತಾರೆ. ಆ ವಿಡಿಯೋನ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಈಗ ಉತ್ಸವ ಹೊರಡೋಕ್ಕೆ ರೆಡಿಯಾಗಿದೆ ಶನೇಶ್ವರ ಸ್ವಾಮಿ ಅಂತಲೇ ಹೇಳ್ಬೋದು. ಆ ದೇವರಿಂದ ಸುಮಾರು 100 ಜನ ಹೋಗ್ತಾರೆ. ಆ ದೇವ್ರನ್ನ ಹೊರೋದೇ ಒಂದು ಭಾಗ್ಯ ಅಂದ್ಬಿಟ್ಟು ಎಲ್ಲರೂ ದೇವ್ರನ್ನ ಹೊತ್ಕೋತಾರೆ ಫ್ರೆಂಡ್ಸ್. 4 ಜನ 5 ಜನ ಹೊತ್ಕೊಂಡ್ರು ಆಗಲ್ಲ, ಅಷ್ಟು ತೂಕ ಇರುತ್ತೆ ಆ ದೇವರು ಅಂತಲೇ ಹೇಳ್ಬೋದು. ಬನ್ನಿ, ಆ ದೇವ್ರ ಜೊತೆಗೆ ನಾವು ಹೋಗೋಣ. ಅಲ್ಲಿ ಆಂಜನೇಯ ಸ್ವಾಮಿ ಪೂಜೆ ಮಾಡಿಸ್ಕೊಂಡು ಅಲ್ಲಿ ದೇವಸ್ಥಾನ ಹೇಗಿದೆ ನೋಡೋಣ ಬನ್ನಿ ಫ್ರೆಂಡ್ಸ್.
ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು ಮುಂದೆ ಹೋಗ್ತಾ ಇದ್ದೀನಿ. ಆ ದೇವಸ್ಥಾನನ ನಿಮಗೆ ಪರಿಚಯ ಮಾಡಿಸ್ತೀನಿ, ಬನ್ನಿ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಆಂಜನೇಯನ ದೇವಸ್ಥಾನ ನೋಡೋಣ. ನೋಡಿ, ಇದೇ ಆ ದೇವಸ್ಥಾನ. ಇದು ನಮ್ಮ ಪೂರ್ವಿಕರಿಂದಲೂ ಈ ಆಂಜನೇಯ ಸ್ವಾಮಿ ನಮ್ಮ ಮನೆ ದೇವರು ಫ್ರೆಂಡ್ಸ್. ನಾವಂತೂ ನಮ್ಮ ಚಿಕ್ಕ ವಯಸ್ಸಿಂದಲೂ ಈ ದೇವಸ್ಥಾನಕ್ಕೆ ಬರ್ತಾನೆ ಇರ್ತೀವಿ. ಇದು ನಮ್ಮ ತಂದೆ ಕಡೆ ಮನೆ ದೇವ್ರ ದೇವಸ್ಥಾನ ಆಂಜನೇಯ ಸ್ವಾಮಿ ಅಂದ್ಬಿಟ್ಟು. ಇದು ತುಂಬ ಪೂರ್ವಿಕ ದೇವಸ್ಥಾನ ಅಂತಲೇ ಹೇಳ್ಬೋದು, ಹಳೆ ದೇವಸ್ಥಾನ. ನಮ್ಮ ಪೂರ್ವಿಕರ ಕಾಲದಿಂದಲೂ ಈ ದೇವಸ್ಥಾನಕ್ಕೆ ಬರ್ತೀವಿ. ಆಂಜನೇಯ ಸ್ವಾಮಿ ನಮ್ಮ ಮನೆ ದೇವರು ಅಂತಲೇ ಹೇಳ್ಬೋದು. ಇಲ್ಲಿ ಇವಾಗ ಶನೇಶ್ವರ ಸ್ವಾಮಿ ಈ ದೇವಸ್ಥಾನನ ಒಂದು ಸುತ್ತು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ಮತ್ತೆ ದೇವಸ್ಥಾನಕ್ಕೆ ಮರಳೋದು.
ಒಳಗೆ ಕೊಡ್ಲಿ ನಮ್ಮ सोनू बाहर सोनू ಇವತ್ತಿನ ದಿವಸ ಈ ದೇವ್ರಿಗೆ ಆರತಿಗಳನ್ನ ಸಹ ಎಲ್ಲ ಮಾಡ್ತಾರೆ. ಅದೇ ದೃಶ್ಯ ನೀವು ಈಗ ನೋಡ್ತಾ ಇರೋದು. ದೇವರು ಹಿಂದೆ
ಪ್ರಸಿದ್ಧಿಯಾಗಿರ್ತಕ್ಕಂಥ ಸೇವೆಗಳು ದೇವರುಗಳಿಗೆ ಆರತಿ ಹೊತ್ಕೊಂಡು ಹೆಣ್ಮಕ್ಳು ಸೀರೆ ಉಟ್ಕೊಂಡು ಬರ್ತಾಯಿದ್ರೆ ಆ ದೃಶ್ಯ ನೋಡೋಕ್ಕೆ ಒಂದು ಚೆಂದ. ಕೊನೆಗೆ ಇವರು ಶನೇಶ್ವರನಿಗೋಸ್ಕರ ಆರತಿ ಸೇವೆ ಮಾಡೋಕ್ಕೆ ದೇವರಿಂದ ಆರತಿಗಳನ್ನ ಹೊತ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಇಷ್ಟೆಲ್ಲ ಸಿಗೋದು ನಮಗೆ ಹಳ್ಳಿಗಳ ಕಡೆನೇ ಅಂತ ಹೇಳ್ಬೋದು. ಈಗ ಶನೇಶ್ವರ ಸ್ವಾಮಿ ಆ ಉತ್ಸವನೆಲ್ಲ ಮುಗಿಸ್ಕೊಂಡು ಕರ್ಕೊಂಬಂದು ದೇವಸ್ಥಾನದಲ್ಲಿ ಗದ್ಗೆ ಮಾಡಿದ್ರು. ಇದಾದಮೇಲೆ ಆರತಿ ಸೇವೆ ಮತ್ತು ಮಂಗಳಾರತಿ ಎಲ್ಲ ಮಾಡಿಬಿಟ್ಟು ಇಲ್ಲಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ ಫ್ರೆಂಡ್ಸ್. ಭಕ್ತಾದಿಗಳಿಗೆ ಊಟ ಮಾಡಿಕೊಂಡು ಮನೆಗೆ ಹೋಗ್ತಾರೆ. ಈ ವಿಡಿಯೋ ನೋಡಿದ್ರಲ್ಲ, ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶನೇಶ್ವರನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.